ಹಲೋ ಹಾಯ್ ನಮಸ್ತೆ ಫ್ರೆಂಡ್ಸ್ ಆ್ಯಂಡ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಹೇಗಿದ್ದೀರೆಲ್ಲರೂ? ನೀವೆಲ್ಲರೂ ಸಹ ಹುಷಾರಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ಈ ವ್ಲಾಗನ್ನು ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ನಿಮ್ಮ ಜೊತೆಗೆ ನನ್ನ ಸಂಡೇ ರೂಟೀನ್, ರಿಯಲಿಸ್ಟಿಕ್ ಆಗಿರುವಂಥ ನನ್ನ ಸಂಡೇ ರೂಟೀನನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಲಿಕ್ಕಿದ್ದೀನಿ. ಸೊ ಫ್ರೆಂಡ್ಸ್, ನಾನು ನಿನ್ನೆನೇ ಶನಿವಾರ ಪೂಜೆಗೆ ಹೋಗಿ ಬಂದಿದ್ದೆ. ಇಲ್ಲದಿದ್ದರೆ ನಮಗೆ ಸಂಡೇ ಮಾಸ್ಗೆ ಹೋಗಲಿಕ್ಕಿರುತ್ತೆ. ನಾನು ಮತ್ತು ಜೋಶ್ವ ನಿನ್ನೆನೇ ಹೋಗಿರೋದ್ರಿಂದ ನಾವಿವತ್ತು ಹೋಗಲಿಲ್ಲ. ಜೋಶ್ವ ಇನ್ನೂ ಸಹ ಎದ್ದೇಳಿಲ್ಲ, ಸ್ವಲ್ಪ ಲೇಟ್ ಇವತ್ತು ಸಂಡೇ ಆಗಿರೋದ್ರಿಂದ. ನಾನಂತೂ ಎದ್ದೇಳಿದ್ದೀನಿ. ಇವತ್ತು ಬ್ರೇಕ್ಫಾಸ್ಟ್ನ ಹೊರಗಡೆಯಿಂದಲೇ ತರ್ತೇನೆ ನನ್ನ ಹಸ್ಬೆಂಡ್ ಹೇಳಿದ್ದಾರೆ, ಅವರು ಪೂಜೆಗೆ ಹೋಗಿದ್ದಾರೆ. ಸೊ ನಾನು ಹಾಗಾಗಿ ಫಸ್ಟಿಗೆ ಎದ್ದೇಳಿ ಇಲ್ಲಿ ನಮ್ಮ ಸಿಟ್ಔಟ್ ಏರಿಯಾ ಏನಿದೆ ಅದನ್ನು ಸ್ವಲ್ಪ ಕ್ಲೀನ್ ಮಾಡ್ಕೊಳ್ತೀನಿ ಅಂತೇಳಿ ಬಂದಿದ್ದೀನಿ. ಸೊ ಇದು ನನ್ನ ಡೈಲಿ ರೂಟೀನಲ್ಲಿ ಒಂದು ಟಾಸ್ಕ್ ನಾನು ಡೈಲಿ ಮಾಡ್ತೀನಿ. ಯಾಕಂತ ಹೇಳಿದರೆ ಯಾರಾದರೂ ನಮಗೆ ನೆಂಟರು ಯಾರೇ ಒಬ್ಬರು ಗೆಸ್ಟ್ ಬಂದರೂ ಸಹ ಫಸ್ಟಿಗೆ ಇಲ್ಲೇ ಬಂದು ಕೂತ್ಕೊಳ್ಳುವಂಥದ್ದು, ಇಲ್ಲೇ ಜಾಸ್ತಿ ಹೊತ್ತು ಮಾತನಾಡಲಿಕ್ಕೆ ಕೂತ್ಕೊಳ್ಳುವಂಥದ್ದು. ಹಾಗಾಗಿ ಈ ಏರಿಯಾ ಸ್ವಲ್ಪ ಕ್ಲೀನ್ ಆ್ಯಂಡ್ ನೀಟಾಗಿದ್ದರೆ ನನಗೆ ಸ್ವಲ್ಪ ಸಮಾಧಾನ ಆಗುತ್ತಂತ ಹೇಳಿ ಸೊ ಫಸ್ಟಿಗೆ ನಾನು ಇಲ್ಲಿ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಬೆಳಿಗ್ಗೆ ಎಷ್ಟೊಂದು ವೆದರ್ ಕೂಲ್ ಆ್ಯಂಡ್ ಕಾಮ್ ಆಗಿರುತ್ತಲ್ವ, ಎಲ್ಲ ಕಡೆ ಶಾಂತವಾದ ವಾತಾವರಣ. ಅದರಲ್ಲಿ ಸಹ ಈ ಬರ್ಡ್ಸಿದ್ದು ಚಿಲಿಪಿಲಿ ಎಲ್ಲ ಕೇಳೋದಂತೂ ವಾವ್, ನನಗಂತೂ ತುಂಬಾ ಖುಷಿಯಾಗುತ್ತೆ ಈ ಒಂದು ಎನ್ವೈರ್ಮೆಂಟಿಗೆ ಕೆಲಸ ಮಾಡಲಿಕ್ಕೆ ಸಹ. ಇವಾಗ ನಾನು ಈ ಇಂಡೋರ್ ಪ್ಲಾಂಟ್ಸ್ ಎಲ್ಲ ಏನೆಲ್ಲ ಇದೆ ನೋಡಿ ಮನೆಯಲ್ಲಿ, ನಾನು ಜಾಸ್ತಿ ಏನು ಹಾಕಲಿಲ್ಲ ಈ ಸರ್ತಿ, ನಾನು ಸ್ವಲ್ಪನೇ ಹಾಕಿದ್ದೀನಿ. ಸೊ ಅದರಲ್ಲಿ ಸಹ ಇಲ್ಲಿ ಎಂಟ್ರೆನ್ಸಲ್ಲಿ ನಾನು ಎರಡು ಈ ಪ್ಲಾಂಟ್ಸನ್ನು ಹಾಕಿದ್ದೀನಿ. ಸೊ ಇದಕ್ಕೆ ನಾನು ಡೈಲಿ ನೀರು ಹಾಕ್ತೀನಿ ಸ್ವಲ್ಪನೇ. ಯಾಕಂತ ಹೇಳಿದರೆ ಇದಕ್ಕೆ ಜಾಸ್ತಿ ನೀರು ಹಾಕುವಂಥ ಅವಶ್ಯಕತೆ ಇಲ್ಲ, ಆದರೂ ಸಹ ಇದರ ರಿಕ್ವೈರ್ಮೆಂಟ್ ಪ್ರಕಾರ ನಾನು ಸ್ವಲ್ಪ ನೀರನ್ನು ಹಾಕ್ತೀನಿ. ನೆಕ್ಸ್ಟ್ ನನ್ನದು ಮೇನ್ ಟಾಸ್ಕ್, ಡೈಲಿ ಇದನ್ನು ನಾನು ಮಾಡ್ತೀನಿ. ಯಾಕಂತ ಹೇಳಿದರೆ ತುಂಬ ಜನ ತಾಯಂದಿರು ನನ್ನ ಜೊತೆಗೆ ರಿಲೇಟ್ ಸಹ ಮಾಡ್ಬೋದು. ಮಕ್ಕಳಿದ್ದು ಆಟದ ಸಾಮಾನು ನೋಡಿ, ಎಷ್ಟೇ ಅವರಿಗೆ ಆ ಆಟದ ಸಾಮಾನು ಎಲ್ಲಿರುತ್ತೆ ನೋಡಿ ಅದೇ ಪ್ಲೇಸಿಗೆ ವಾಪಸ್ ಹಾಕಿ ಅಂತ ಹೇಳಿದ್ರು ಸಹ ಜಾಸ್ತಿಯಾಗಿ ಮಕ್ಕಳು ನೋಡಿ ಅವರ ಬುದ್ಧಿಯನ್ನು ತೋರಿಸ್ತಾರೆ. ಅದರಲ್ಲಿ ಲಾಸ್ಟಿಗೆ ಮಲಗುವಾಗ ಈ ಥರ ಎಲ್ಲ ಕಡೆ ಮೆಸ್ ಮಾಡಿ ಇಡ್ತಾರೆ. ಸೊ ಇದನ್ನು ನಾನು ಇವಾಗ ಆ ಪ್ಲೇಸಿಗೆ ನಾನು ಜೋಶ್ವನಿಗಂತಲೇ ಸಪ್ರೇಟಾಗಿ ರೂಮ್ ಎಲ್ಲ ಮಾಡಲಿಲ್ಲ. ಕಿಡ್ಸ್ ರೂಮ್ ಅಂತೇಳಿ ನಾವು ಅಂದ್ಕೊಂಡಿದ್ದೀವಿ, ಇದೇ ರೂಮನ್ನು ಅವನಿಗೆ ನೆಕ್ಸ್ಟ್ ಇನ್ ಫ್ಯೂಚರಲ್ಲಿ ಕೊಡಬೇಕಂತೇಳಿ. ಆದರೆ ನಾವು
ಅದಕ್ಕೆ ಬೇಕಾಗಿರುವಂಥ ಇಂಟೀರಿಯರ್ ಆಗಿರ್ಬೋದು ಏನು ಸಹ ನಾವು ಸೆಟಪ್ ಮಾಡಲಿಲ್ಲ ಇನ್ನೂ ಸಹ. ಯಾಕಂತ ಹೇಳಿದರೆ ಮಕ್ಕಳ ರಿಕ್ವೈರ್ಮೆಂಟ್ ದೊಡ್ಡವರಾಗ್ತಾ ಇರುವಾಗಲೇ ಚೇಂಜ್ ಎಲ್ಲ ಆಗ್ತಾ ಇರುತ್ತೆ, ಹಾಗಾಗಿ ನಾವು ಇದನ್ನು ಬಾಕಿ ಇಟ್ಟಿದ್ದೀವಿ. ಆದರೆ ಇದೊಂದು ನಾನು ಏನು ಮಾಡಿದ್ದೀನಿ ನೋಡಿ, ಬುಕ್ ಸ್ಟ್ಯಾಂಡ್ ಆಗಿ. ಇದು ಆ್ಯಕ್ಚುಲಿ ಕಾರ್ಪೆಂಟರ್ ಹತ್ರ ಉಳಿದಿರುವಂಥ ಪೀಸಲ್ಲಿ ನಾನು ಮಾಡಿಸಿರುವಂಥದ್ದು. ಸೊ ಅದನ್ನು ಅವರು ಬಿಸಾಕ್ಲಿಕ್ಕಂತ ಇಟ್ಟಿರುವಂಥ ಪೀಸ್, ಅದನ್ನು ನಾನು ಹೆಕ್ಕಿ ತಂದು ಕೊಟ್ಟು ಈ ಥರ ಒಂದು ಡಿಸೈನ್ ಮಾಡಿ ಅಂತೇಳಿ ರಿಕ್ವೆಸ್ಟ್ ಮಾಡಿ ನಾನು ಮಾಡಿಸಿರುವಂಥದ್ದು. ನಾನು ಈ ಮೊಸರು ಕರ್ಡ್ ಅಂತ ಹೇಳ್ತೀವಿ ನೋಡಿ, ಇದನ್ನು ನಾನು ಜಾಸ್ತಿಯಾಗಿ ಮನೆಯಲ್ಲಿ ಮಾಡುವಂಥದ್ದು. ಸೊ ಈ ಮಣ್ಣಿನ ಪಾತ್ರೆಯಲ್ಲಿ ನಾನು ದಿನಾಲು ರಾತ್ರಿ ಹೊತ್ತಿಗೆ ಈ ಥರ ಕರ್ಡ್ ಮಾಡಲಿಕ್ಕೆ ಇಡ್ತೀನಿ. ಹಾಗೂ ನಿಮಗೆ ಬೆಳಿಗ್ಗೆ ಎದ್ದೇಳುವಾಗ ನೋಡ್ಬೋದು ನೀವು ಎಷ್ಟೊಂದು ತಿಕ್ಕಾಗಿ ಈ ಕರ್ಡ್ ಬರುತ್ತೆ. ಸೇಮ್ ನಿಮಗೆ ಅಂಗಡಿಯಲ್ಲಿ ಯಾವ ರೀತಿ ಸಿಗುತ್ತೆ ನೋಡಿ, ಯೋಗಟ್ ಅಂತ ಹೇಳ್ತಾರೆ ನೋಡಿ, ತಿಕ್ಕಾಗಿರುವಂಥದ್ದು ಸಿಗುತ್ತೆ. ಸೊ ಅದೇ ಥರ ನಮಗೆ ಸಹ ಮನೆಯಲ್ಲಿ ಮಾಡಲಿಕ್ಕೆ ಆಗುತ್ತೆ. ನೋಡ್ಬೋದು ಇಲ್ಲಿ ನೀವು ಎಷ್ಟೊಂದು ಚೆನ್ನಾಗಿ ನಮ್ಮದು ಕರ್ಡ್ ಬಂದಿದೆ ಅಂತೇಳಿ. ಸೊ ನೆಕ್ಸ್ಟ್ ಟೈಮ್ ನಿಮಗೆ ತೋರಿಸ್ತೀನಿ ನಾನು ಯಾವ ರೀತಿ ಮಾಡ್ತೀನಿ ಅಂತೇಳಿ. ತುಂಬಾ ಚೆನ್ನಾಗಿ ಬರುತ್ತೆ ಹಾಗೂ ತುಂಬಾ ಟೇಸ್ಟಿಯಾಗಿ ಸಹ ಈ ಕರ್ಡ್ ಇರುತ್ತೆ. ಸೊ ನಾನು ಜೋಶ್ವನಿಗೆ ಡೈಲಿ ಬ್ರೇಕ್ಫಾಸ್ಟ್ ಆಪ್ಷನ್ ಜಾಸ್ತಿಯಾಗಿ ನಾನು ಇದೇ ಕೊಡುವಂಥದ್ದು. ಇದೊಂದು ಬೆಸ್ಟ್ ಬ್ರೇಕ್ಫಾಸ್ಟ್ ಆಪ್ಷನ್ ಅಂತ ನನಗೆ ಅನಿಸುತ್ತೆ ನನ್ನ ಮಗನಿಗೆ. ಯಾಕಂತ ಹೇಳಿದರೆ ಅವನು ತುಂಬ ಒಂದು ಚೂಸಿ ಅಂತಲೇ ಹೇಳ್ಬೋದು. ಅವನು ಊಟ ಮಾಡೋದ್ರಲ್ಲೆಲ್ಲ ತುಂಬ ಹಿಂದೆ, ಹಾಗಾಗಿ ನಾನು ಪ್ರತಿನಿತ್ಯ ತುಂಬಾ ಟ್ರೈ ಮಾಡ್ತಾ ಇರ್ತೀನಿ ಅವನಿಗೆ ವೆರೈಟಿ ಏನಾದರೂ ಮಾಡಿ ಕೊಡಲಿಕ್ಕೆ. ಸೊ ಇವಾಗ ಅಟ್ ಪ್ರೆಸೆಂಟ್ ಅವನು ಈ ಒಂದು ಬ್ರೇಕ್ಫಾಸ್ಟನ್ನು ತುಂಬಾ ಎಂಜಾಯ್ ಮಾಡಿ ತಿಂತಾನೆ, ಹಾಗೂ ಇದು ತುಂಬ ಹೆಲ್ದಿ ಕೂಡ. ನಾನು ಈ ಕರ್ಡಿಗೆ ಸ್ವಲ್ಪ ಅವಲಕ್ಕಿಯನ್ನು ಹಾಕ್ಕೊಳ್ತೀನಿ ಹಾಗೂ ಒಂದು ಬಾಳೆಹಣ್ಣನ್ನು ಸಹ ಹಾಕ್ತೀನಿ. ನಂತರ ನಿಮಗೆ ಬೇಕಾದರೆ ಫ್ರೂಟ್ಸನ್ನು ಹಾಕ್ಕೊಳ್ಬೋದು. ಈ ಕಿತ್ತಳೆ ಹಣ್ಣು ಏನಿದೆ ನೋಡಿ, ಪೊಮೊಗ್ರಾನೇಟ್, ಸೊ ಅದನ್ನು ಸಹ ಹಾಕ್ಕೊಳ್ಬೋದು. ಅಥವಾ ಸ್ವಲ್ಪ ನಟ್ಸ್ ಪೌಡರನ್ನು ಹಾಕ್ತೀನಿ. ಒಂದೊಂದು ದಿನ ಒಂದೊಂದು ಥರ ಸ್ವಲ್ಪ ಚೇಂಜಸ್ ಮಾಡಿ ನಾನು ಅವನಿಗೆ ಯಾವುದೇ ಒಂದು ರೀತಿಯಲ್ಲಿ ನಾನು ಅವನಿಗೆ ಕರ್ಡನ್ನು ಕೊಡ್ತೀನಿ. ಸೊ ಇಲ್ಲಿ ನಾನು ಸ್ವಲ್ಪ ಹನಿ ಹಾಕ್ತಾ ಇದ್ದೀನಿ ಇವತ್ತು. ಸೊ ತುಂಬಾ ಒಂದು ಡಿಲಿಷಿಯಸ್ ಆಗಿರುತ್ತೆ ಇದು ಬ್ರೇಕ್ಫಾಸ್ಟ್, ಹಾಗೂ ಅವನು ಸಹ ಎಂಜಾಯ್ ಮಾಡ್ತಾನೆ, ಹಾಗೂ ಇದು ತುಂಬ ಹೆಲ್ದಿ ಕೂಡ. ಸೊ ಇವತ್ತು ಸಂಡೇ ಆಗಿರೋದ್ರಿಂದ ನಾವು ಜಾಸ್ತಿಯಾಗಿ ಸಂಡೇ ಹೊರಗಡೆಯಿಂದಲೇ ಬ್ರೇಕ್ಫಾಸ್ಟನ್ನು ತರ್ತೀವಿ. ಸೊ ಸಂಡೇ ಮಾಸ ಆದ ನಂತರ ನನ್ನ ಹಸ್ಬೆಂಡ್ ಏನಾದರೂ ಬ್ರೇಕ್ಫಾಸ್ಟಿಗೆ ತರ್ತಾರೆ. ಸೊ ಇವತ್ತು ಗೋಳಿ ಬಜ್ಜಿ ಬಿಸಿ ಬಿಸಿ ಆಗಿತ್ತು ಅಂತೇಳಿ ಗೋಳಿ ಬಜ್ಜಿಯನ್ನು ತೊಗೊಂಡು ಬಂದಿದ್ದಾರೆ, ಹಾಗೂ ಪರಾಟ ತೊಗೊಂಡು ಬಂದಿದ್ದಾರೆ. ಸೊ ಜಾಸ್ತಿಯಾಗಿ ಎಣ್ಣೆ ಐಟಮನ್ನು ನಾವು ತುಂಬ ಕಡಿಮೆ ಮಾಡ್ತೀವಿ ಮನೆಯಲ್ಲಿ, ಅಂತೂ ನಾವು ತಪ್ಪಿಸ ಮಾಡೋದಿಲ್ಲ ಎಣ್ಣೆ ಐಟಮನ್ನು. ಸೊ ಸಂಡೇ ಮಾತ್ರ ನಾವು ಈ ಥರ ಏನಾದರೂ ಹೊರಗಡೆಯಿಂದ ತಂದು ತಿಂತೀವಿ ಬ್ರೇಕ್ಫಾಸ್ಟಿಗೆ. ಸೊ ಇವಾಗ ನಾವು ನಮ್ಮ ಬ್ರೇಕ್ಫಾಸ್ಟನ್ನು ಎಂಜಾಯ್ ಮಾಡ್ತಾ ಇದ್ದೀವಿ. ಇವತ್ತು ಸಂಡೇ ಆಗಿರೋದ್ರಿಂದ ಹಸ್ಬೆಂಡ್ ಸಹ ಮನೆಯಲ್ಲೇ ಇರ್ತಾರೆ ಜಾಸ್ತಿ ಟೈಮ್. ಸೊ ನಾವಂತೂ ಇವತ್ತು ಸಂಡೇಯನ್ನು ಫ್ಯಾಮಿಲಿ ಜೊತೆ ಸ್ಪೆಂಡ್ ಮಾಡಲಿಕ್ಕೆ ಟ್ರೈ ಮಾಡ್ತಾ ಇದ್ದೀವಿ. ಯಾಕಂತ ಹೇಳಿದರೆ ಇವತ್ತು ನಾವು ಹೊರಗಡೆ ಹೋಗುವಂಥ ಯಾವುದೇ ರೀತಿಯಾದಂಥ ಪ್ಲ್ಯಾನ್ ಇಲ್ಲ. ಯಾಕಂತ ಹೇಳಿದರೆ ಇವತ್ತು ಸಂಜೆ ಮ್ಯಾಚ್ ಇದೆ, ಹಾಗಾಗಿ ಹಸ್ಬೆಂಡ್ ಅಂತೂ ಫುಲ್ ಬ್ಯುಸಿ ಆಗಲಿಕ್ಕಿದ್ದಾರೆ ಮ್ಯಾಚ್ ಜೊತೆಗೆ. ಹಾಗಾಗಿ ನಾನು ಸಹ ಅವ್ರ ಜೊತೆಗೆ ಸ್ವಲ್ಪ ಮ್ಯಾಚನ್ನು ನೋಡಿ ಎಂಜಾಯ್ ಮಾಡ್ತೀನಿ ಅಂತೇಳಿ ಇವಾಗ ನಾನು ಕ್ಲೀನಿಂಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಸಂಡೇ ಆಗಿರೋದ್ರಿಂದ ನಾವು ಸ್ಪೆಷಲಿ ನಾನು ನಿಮ್ಮ ಜೊತೆಗೆ ಸಹ ನಾನು ಇನ್ನು ಮುಂದಕ್ಕೆ ಶೇರ್ ಮಾಡ್ತೀನಿ. ನಾನು ಪ್ರತಿಯೊಂದು ದಿನ ಒಂದೊಂದು ಟಾಸ್ಕನ್ನು ನನಗೇ ನಾನು ರೆಡಿ ಮಾಡಿ ಇಟ್ಟಿದ್ದೀನಿ. ಸೊ ಮಂಡೆಯಿಂದ ಸಂಡೇ ತನಕ, ಆಬ್ವಿಯಸ್ಲಿ ಸಂಡೇ ನಮಗೆ ಯಾವಾಗಲೂ ಹೆಂಗಸರಿಗೆ ರೆಸ್ಟ್ ಇರೋದಿಲ್ಲ. ಸೊ ಆ ಟೈಮಲ್ಲಿ ಸಹ ನಾನು ಒಂದೊಂದು ಟಾಸ್ಕನ್ನು ಮಾಡಲಿಕ್ಕೆ ಒಂದು ಶೆಡ್ಯೂಲನ್ನು ಮಾಡಿಟ್ಟಿದ್ದೀನಿ. ಸೊ ಸಂಡೇ ಜಾಸ್ತಿಯಾಗಿ ನಾನು ಕಿಚನನ್ನು ಕ್ಲೀನ್ ಮಾಡ್ತೀನಿ ಅಂತೇಳಿ. ಸೊ ಇವತ್ತು ನಾನು ಕಿಚನನ್ನು ಕ್ಲೀನ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಅದರಲ್ಲಿ ಸಹ ಫಸ್ಟಿಗೆ ನಾನು ಇವತ್ತು ಫ್ರಿಜ್ಜನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಕ್ಲೀನ್ ಮಾಡಲಿಕ್ಕೆ.
ನಾನು ಫಸ್ಟಿಗೆ ಇಲ್ಲಿ ಸ್ವಲ್ಪ ಸೋಪ್ ತೊಗೊಂಡು ಬ್ರಷಲ್ಲಿ ಕ್ಲೀನ್ ಮಾಡಿದ್ದೀನಿ ಫ್ರಿಜ್ಜನ್ನು. ನಂತರ ಇಲ್ಲಿ ಸ್ವಲ್ಪ ವೆಟ್ ಟಿಶ್ಯೂ ಅಲ್ಲಿ ನಾನು ಇದನ್ನು ಚೆನ್ನಾಗಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ನಂತರ ಇಮಿಡಿಯೇಟ್ ಆಗಿ ನಾನು ಒಂದು ಡ್ರೈ ಕ್ಲಾತಲ್ಲಿ, ಕಾಟನ್ ಕ್ಲಾತಲ್ಲಿ ಎಲ್ಲವನ್ನು ಒರೆಸ್ಕೊಳ್ತಾ ಇದ್ದೀನಿ. ಯಾಕಂತ ಹೇಳಿದರೆ ನಾವು ಒಮ್ಮೆ ಕ್ಲೀನ್ ಮಾಡ್ತಾ ಇರುವಂಥ ಟೈಮಲ್ಲಿ ಯಾವುದೇ ರೀತಿಯಾಗಿ ನಾವು ನೀರಿನ ಅಂಶವನ್ನು ಫ್ರಿಜ್ಜಲ್ಲಿ ಜಾಸ್ತಿ ಹೊತ್ತು ಇಡಲಿಕ್ಕೆ ಬಿಡಬಾರ್ದು, ಚೆನ್ನಾಗಿ ಅದನ್ನು ಒರೆಸ್ಕೊಳ್ಬೇಕು. ಸೊ ಹಾಗಾಗಿ ನಾನಿಲ್ಲಿ ಡ್ರೈ ಕ್ಲಾತಲ್ಲಿ ಸಹ ಒಮ್ಮೆ ಒರೆಸ್ಕೊಳ್ತಾ ಇದ್ದೀನಿ ಎಲ್ಲ ಫ್ರಿಜ್ಜನ್ನು. ನಾನಿಲ್ಲಿ ಕ್ಲೀನ್ ಮಾಡ್ತಾ ಇರಬೇಕಾದ್ರೆ ಸೇಮ್ ಟೈಮ್ ನನಗೆ ಇವತ್ತು ಹಸ್ಬೆಂಡ್ ಹೆಲ್ಪ್ ಮಾಡ್ತಾ ಇದ್ದಾರೆ ಅಡುಗೆ ಮಾಡಲಿಕ್ಕೆ. ಸೊ ಇಲ್ಲಿ ಹೊರಗಡೆ ಅವರು ಅಡುಗೆಯನ್ನು ಮಾಡ್ತಾ ಇದ್ದಾರೆ ಇವತ್ತು. ಸೊ ಕೂಲ್ ಅಲ್ವಾ, ಹಸ್ಬೆಂಡ್ ಯಾವಾಗಲೂ ನಮ್ಗೆ ಹೆಲ್ಪ್ ಮಾಡ್ತಾ ಇದ್ದರೆ ನಮಗೆ ಸಹ ಒಂದು ಹೆಲ್ಪಿಂಗ್ ಹ್ಯಾಂಡ್ ಅಂತ ಆಗುತ್ತೆ, ತುಂಬಾ ಖುಷಿ ಆಗುತ್ತೆ. ಅವ್ರ ಜೊತೆಗೆ ಕೆಲಸ ಮಾಡಲಿಕ್ಕೆ ಯಾವುದೇ ಒಂದು ಟಾಸ್ಕನ್ನು ಈಸಿಲಿ ಮಾಡಿ ಮುಗಿಸ್ಬೋದು. ಇವಾಗ ನಾನು ಒಳಗಡೆ ಎಲ್ಲ ಕ್ಲೀನ್ ಮಾಡಿ ಆದ ನಂತರ ಫ್ರಿಜ್ಜಿದು ಹೊರಗಡೆ ಸಹ ನಾನಿಲ್ಲಿ ಚೆನ್ನಾಗಿ ಒರೆಸ್ಕೊಳ್ತಾ ಇರ್ತೀನಿ. ಯಾಕಂತ ಹೇಳಿದರೆ ಸ್ಪೆಷಲಿ ಜೋಶ್ವ ಅವನ ಗಡಿ ಬಂದು ಫ್ರಿಜ್ಜನ್ನು ಓಪನ್ ಮಾಡುವಂಥದ್ದು, ಚಾಕ್ಲೇಟ್ಸ್ ಏನಾದರೂ ಅವನು ಟಚ್ ಮಾಡಿದರೆ ನಾನು ತುಂಬ ಅವನಿಗೆ ಕರೆಕ್ಷನ್ ಮಾಡ್ತೀನಿ. ಆದರೂ ಸಹ ಮಕ್ಕಳು ಕೆಲವೊಮ್ಮೆ ಕೇಳೋದಿಲ್ಲ, ನಮ್ಮ ಕಣ್ಣು ತಪ್ಪಿಸಿ ಸಹ ಬರ್ತಾರೆ. ಹಾಗೂ ಇಲ್ಲಿ ಜಾಸ್ತಿಯಾಗಿ ಅವನದು ಕೈದು ಮಾರ್ಕ್ಸ್ ಏನಿದೆ ಅದು ಇರುತ್ತೆ ಫ್ರಿಜ್ಜಲ್ಲಿ. ಇಲ್ಲಿ ನಾನು ಲೆಮನ್ ಏನಿದೆ ನೋಡಿ ಅದನ್ನು ತುಂಬ ಸ್ವಲ್ಪ ಜಾಸ್ತಿ ಟೈಮ್ ಒಳ್ಳೆ ಬರಲಿಕ್ಕೆ, ಫ್ರೆಶ್ ಇರಲಿಕ್ಕೆ ಒಂದು ಬಾಟಲ್ಗೆ ನೀರು ಹಾಕಿ ಅದರಲ್ಲಿ ನಾನು ಲೆಮನನ್ನು ಹಾಕಿ ಈ ಥರ ನಾನು ಫ್ರಿಜ್ಜಲ್ಲಿ ಇಡ್ತೀನಿ. ನಂತರ ಈ ಮೆಣಸಿನ ಕಾಯಿ ಏನಿದೆ ಅದನ್ನು ನಾನು ಗ್ರೀನ್ ಚಿಲ್ಲೀಸನ್ನು ಅದರದ್ದು ದಂಟೇನಿದೆ ಅದನ್ನು ಕಟ್ ಮಾಡಿ ಈ ಥರ ಒಂದು ಪೇಪರನ್ನು ಹಾಕಿ ಬಾಕ್ಸಿಗೆ ಏರ್ ಟೈಟ್ ಕಂಟೈನರಲ್ಲಿ ನಾನು ಈ ಥರ ಫ್ರಿಜ್ಜಲ್ಲಿ ಇಡ್ತೀನಿ. ನಂತರ ನಾನು ಈ ಏರ್ ಟೈಟ್ ಕಂಟೈನರಲ್ಲಿ ಈ ಥರ ನೋಡ್ಬೋದು ನೀವು, ನಾವು ಕೆಲವೊಮ್ಮೆ ಜಾಸ್ತಿ ದೊಡ್ಡದು ಆನಿಯನ್ ಇರುತ್ತೆ ಅಥವಾ ದೊಡ್ಡದು ಪೊಟ್ಯಾಟೊ ಇರುತ್ತೆ, ಅದರಲ್ಲಿ ನಮಗೆ ಎಷ್ಟು ಬೇಕೋ ಅಷ್ಟು ಯೂಸ್ ಮಾಡ್ತೀವಿ. ನಂತರ ಉಳಿದಿರುವ ಪೀಸನ್ನು ನಾವು ಹೀಗೆ ಓಪನ್ ಇಟ್ಟರೆ ಎಲ್ಲ ಹಾಳಾಗಿ ಹೋಗುತ್ತೆ. ಈ ಥರ ನಾವು ಒಂದು ಸ್ಟೋರೇಜ್ ಬಾಕ್ಸಲ್ಲಿ ಇಟ್ಟರೆ ತುಂಬ ಟೈಮ್ ತನಕ ಫ್ರೆಶ್ ಇರುತ್ತೆ. ನಂತರ ನಾನು ಜಾಸ್ತಿಯಾಗಿ ಈ ಕಡಲೆ ಆಗಿರ್ಬೋದು ಹಾಗೂ ಹೆಸರು ಕಾಳು ಏನಿದೆ ಅದನ್ನು ನಾನು ಸ್ಪ್ರೌಟ್ ಮಾಡಲಿಕ್ಕೆ ಇಡ್ತೀನಿ. ಸೊ ಅದನ್ನು ನಾನು ಸ್ವಲ್ಪ ಜಾಸ್ತಿ ಎಲ್ಲ ಇದ್ದರೆ ಈ ಥರ ಏರ್ ಟೈಟ್ ಕಂಟೈನರಲ್ಲೇ ಹಾಕಿ ಚೆನ್ನಾಗಿ ನಾನು ಸ್ಟೋರ್ ಮಾಡ್ತೀನಿ ಫ್ರಿಜ್ಜಲ್ಲಿ. ಇವಾಗ ನಾನು ಈ ಪೇಪರನ್ನು ಇಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ನಾನು ಫ್ರಿಜ್ಜಿಗೆ ನಾನು ಹಾಕ್ತೀನಿ. ಯಾಕಂತ ಹೇಳಿದರೆ ನಾವು ಎಂಥ ಐಟಮ್ ಇಟ್ಟರೆ ನೋಡಿ ನಮಗೆ ಪ್ರತಿಯೊಂದು ಸರ್ತಿ ಏನಾದರೂ ಸ್ವಲ್ಪ ಚೆಲ್ಲಿದ್ರು ಸಹ, ಏನಾದರೂ ಚಾಕ್ಲೇಟ್ ಆಗಿರ್ಬೋದು ಅಥವಾ ಏನಾದರೂ ಎಣ್ಣೆದ್ದು ಐಟಮ್ ಎಲ್ಲ ನಮಗೆ ಸ್ವಲ್ಪ ಚೆಲ್ಲಿದ್ರು ಸಹ ಇಡೀ ಫ್ರಿಜ್ಜನ್ನು ನಾವು ಕ್ಲೀನ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಈ ಥರ ನಾವು ಪೇಪರನ್ನು, ಈ ನ್ಯೂಸ್ ಪೇಪರ್ಸ್ ಆಗುತ್ತೆ. ಇದು ಆ್ಯಕ್ಚುಲಿ ಪೇಪರ್ ಏನಿದೆ ಅದು ನಮಗೆ ನಮ್ಮ ಗೃಹ ಪ್ರವೇಶದ ಟೈಮಲ್ಲಿ ಈ ಅಡುಗೆ ಮಾಡಲಿಕ್ಕೆ ಯಾರು ಬಂದಿದ್ರು ನೋಡಿ ಅವರು ನಮಗೆ ಯೂಸ್ ಮಾಡಿದ್ರು ಇದನ್ನು. ಸೊ ಅದನ್ನು ನಮಗೆ ಬಾಕಿ ಉಳಿದಿರೋದನ್ನು ನಾನು ಇಲ್ಲಿ ತಗೊಂಡು ಬಂದಿದ್ದೆ. ಸೊ ಅದನ್ನು ನಾನು ಇಲ್ಲಿ ಯೂಸ್ ಮಾಡ್ತಾ ಇದ್ದೀನಿ. ಇದರ ಬದಲು ನಾವು ನ್ಯೂಸ್ ಪೇಪರನ್ನು ಸಹ ಸ್ಪ್ರೆಡ್ ಮಾಡಿಕೊಂಡು ಇದರ ಮೇಲೆ ಏನೆಲ್ಲ ನಮಗೆ ಐಟಮ್ಸ್ ಇಡಲಿಕ್ಕಿದೆ ನೋಡಿ ಅದನ್ನು ನಾವು ಇಟ್ಕೊಳ್ಬೋದು. ಯಾಕಂತ ಹೇಳಿದರೆ ನಮಗೆ ಸ್ವಲ್ಪ ಏನಾದರೂ ಗಲೀಜಾದರೂ ಸಹ ಪೇಪರನ್ನು ತೆಗೆದ್ರೆ ಆಯಿತು, ಫುಲ್ ಫ್ರಿಜ್ಜನ್ನು ನೀವು ಕ್ಲೀನ್ ಮಾಡ್ಕೊಳ್ಬೇಕಂತ ಇರೋದಿಲ್ಲ. ಸೊ ತುಂಬಾ ಈಸಿ ಆಗುತ್ತೆ. ಸೊ ನಾನಿಲ್ಲಿ ವೆಜಿಟೇಬಲ್ಸನ್ನೆಲ್ಲ ಈ ಥರನೇ ಪ್ಲಾಸ್ಟಿಕ್ ಕವರಲ್ಲಿ ಕವರ್ ಮಾಡಿ ನಂತರ ಈ ಥರ ಇಡ್ತಾ ಇದ್ದೀನಿ. ಸೊ ಇದಕ್ಕೇ ಸಪ್ರೇಟಾಗಿ ಇವಾಗೆಲ್ಲ ಬಾಕ್ಸ್ ಎಲ್ಲ ಬರುತ್ತೆ. ಸೊ ಆದರೆ ನಾನು ಜಾಸ್ತಿ ಏನಿದ್ರೆ ಹಿಂದೆ ಇನ್ವೆಸ್ಟ್ ಮಾಡಲಿಕ್ಕೆ ಹೋಗಲಿಲ್ಲ. ಈ ಥರನೇ ನಾವು ಕೆಲವೊಂದೇ ತರಕಾರಿಗಳನ್ನು ತರುವಂಥದ್ದು, ತುಂಬ ಸ್ಟಾಕ್ ಎಲ್ಲ ಮಾಡಿ ಇಡೋದಿಲ್ಲ. ವಾರಕ್ಕೆ ಒಂದು ಸರ್ತಿ ಮಾತ್ರ ನಾವು ತರಕಾರಿ ಎಲ್ಲ ತರ್ತೀವಿ. ಹಾಗಾಗಿ ನಮಗೆ ಅಷ್ಟೇನು ದೊಡ್ಡದು ಬಾಕ್ಸಲ್ಲಿ ಇಡಬೇಕಂತೇಳಿ ಅವಶ್ಯಕತೆ ಇರೋದಿಲ್ಲ. ಫ್ರಿಜ್ಜಲ್ಲಿ ನಮಗೆ ಆಪ್ಷನ್ ಇರುವಾಗ ಬಾಕ್ಸ್ ಇದ್ದು ಅದರ ನಂತರ ನಾವು ಸ್ವಲ್ಪ ಒಂದು ಪ್ಲಾಸ್ಟಿಕ್ ಕವರಲ್ಲಿ ಚೆನ್ನಾಗಿ ಇಟ್ಟರೆ ಫ್ರೆಶ್ ಆಗಿ ಇರುತ್ತೆ ವೆಜಿಟೇಬಲ್ಸ್. ಇವಾಗ ಜೋಶ್ವನಿಗೆ ಸ್ವಲ್ಪ ಬೋರ್ ಆಗಲಿಕ್ಕೆ ಸ್ಟಾರ್ಟ್ ಆಯಿತು. ನಾವಿಬ್ಬರು ಸಹ ಬ್ಯುಸಿ ಇದ್ದೀವಿ. ಅವನಷ್ಟಕ್ಕೆ ಏನಾದರೂ ಆಟ ಆಡ್ಕೊಂಡಿದ್ದ. ಇವಾಗ ಅವನಿಗೆ ಬೋರ್ ಆಯಿತು, ಆಗಿ ಕೂಡ್ಕೊಂಡು ಬಂದಿದ್ದಾನೆ ನನ್ನ ಜೊತೆಗೆ. ಇಲ್ಲಿ ಸೇಮ್ ಟೈಮ್ ನನ್ನ ಹಸ್ಬೆಂಡ್ ಇಲ್ಲಿ ಅಡುಗೆ ಮಾಡೋದ್ರಲ್ಲಿ ಬ್ಯುಸಿ ಇದ್ದಾರೆ ಇವತ್ತು. ನಾನು ಸ್ವಲ್ಪ ಇಲ್ಲಿ ಟೊಮೆಟೊವನ್ನು ಬಾಯ್ಲ್ ಮಾಡಲಿಕ್ಕೆ ಇಟ್ಟಿದ್ದೀನಿ. ಸ್ವಲ್ಪ ಟೊಮೆಟೊ ಸಾರು ಮಾಡುವ, ಸ್ವಲ್ಪ ಡಿಫ್ರೆಂಟ್ ಸ್ಟೈಲಲ್ಲಿ ಅಂಥೇಳಿ. ಸೊ ಇಲ್ಲಿ ನಾನು ಟೊಮೆಟೊವನ್ನು ಬಾಯ್ಲ್ ಮಾಡಲಿಕ್ಕೆ ಇಡ್ತಾ ಇದ್ದೀನಿ. ನನಗೆ ಹಸ್ಬೆಂಡ್ ಗಡಿ ಕರೀತಾ ಇದ್ದಾರೆ, ಸ್ವಲ್ಪ ಉಪ್ಪು ನೋಡು, ಖಾರ ನೋಡು ಅಂಥೇಳಿ. ಸೊ ಇದೇ ಒಂದು ಖುಷಿ ಅಲ್ವಾ, ಇಬ್ಬರು ಸಹ ಸೇರಿ ಅಡುಗೆ ಮಾಡುವಂಥದ್ದು, ಇಬ್ಬರು ಸಹ ಸೇರಿ ಮನೆಯ ಕೆಲಸದಲ್ಲಿ ಹೆಲ್ಪ್ ಮಾಡುವಂಥದ್ದು ಒಬ್ಬರಿಗೊಬ್ಬರು. ಅವರು ಸಹ ವೀಕ್ ಡೇಸಲ್ಲೆಲ್ಲ ತುಂಬಾ ಬ್ಯುಸಿಯಾಗಿರ್ತಾರೆ, ಅಲ್ಲಿ ಇಲ್ಲಿ ಹೋಗ್ತಾ ಇರ್ತಾರೆ. ಸೊ ಒಂದು ಸಂಡೇ ಸಿಕ್ಕಿದ್ರು ಪಾಪ ನನಗೆ ಈ ಥರ ಹೆಲ್ಪ್ ಮಾಡಲಿಕ್ಕೆ ಬರ್ತಾರೆ. ಸೊ ತುಂಬಾ ಖುಷಿ ಆಗುತ್ತೆ.
ಹಾಗೂ ಇವತ್ತಿದು ಲಂಚ್ ಸ್ವಲ್ಪ ಸ್ಪೆಷಲ್ ಮಾಡುವ ಅಂತ ಹೇಳಿ ನಾವು ಇವತ್ತು ಹಂದಿ ಮಾಂಸ ಹಾಗೂ ಸ್ವಲ್ಪ ಟೊಮೆಟೊ ಸಾರು ಅಷ್ಟೇ ಸ್ಪೆಷಲ್ ಲಂಚ್. ನಮಗೆ ಅದು ತುಂಬಾ ಸ್ಪೆಷಲ್. ಸಂಡೇಸ್ ನಮಗೆ ಒಂದು ನಾನ್ ವೆಜ್ ಐಟಮ್ ಇದ್ದರೆ ಅದು ನಮಗೆ ತುಂಬಾ ಖುಷಿಯೇ. ಸೊ ನಾವು ಅದನ್ನು ಇವತ್ತು ಸ್ಪೆಷಲ್ ಆಗಿ ಮಾಡ್ತಾ ಇದ್ದೀವಿ. ಸೊ ಇಲ್ಲಿ ಬೆಳಿಗ್ಗೆದ್ದು ಪಾತ್ರೆ ಎಲ್ಲ ಏನಿದೆ ಎಲ್ಲ ಇವಾಗ ನಾನು ತೊಳ್ಕೊಳ್ಬೇಕಾಗಿದೆ. ಹಾಗಾಗಿ ನಾನು ಬೇಗ ಬೇಗ ಪಾತ್ರೆನ ಕ್ಲೀನ್ ಮಾಡ್ಕೊಳ್ತೀನಿ ಅಂತೇಳಿ ಇಲ್ಲಿ ಬಂದಿದ್ದೀನಿ. ಸೊ ಇದು ನಮ್ಮದು ಯುಟಿಲಿಟಿ ಏರಿಯಾ ನೋಡ್ಬೋದು ನೀವು. ಸೊ ಇದು ಒಂದು ಪ್ಲಸ್ ಅಂತಲೇ ಹೇಳ್ಬೋದು. ನನಗೆ ಈ ಒಂದು ಪ್ಲೇಸ್ ಏನಿದೆ ತುಂಬಾ ಇಷ್ಟ. ಯಾಕಂತ ಹೇಳಿದರೆ ನಮ್ಮದು ಮೇನ್ ಕಿಚನ್ ಏನಿರುತ್ತೆ ನೋಡಿ, ಆ ಸಿಂಕನ್ನು ನಾವು ಜಾಸ್ತಿ ಯೂಸ್ ಮಾಡಿದ್ರೆಲ್ಲ ತುಂಬ ಮೆಸ್ಸಿ ಆಗುತ್ತೆ ನಮ್ಮ ಕಿಚನ್, ಹಾಗೂ ತುಂಬಾ ಬೇಗನೆ ಗಲೀಜಾಗಿ ಬಿಡುತ್ತೆ. ಸೊ ಈ ಥರ ಸಪ್ರೇಟ್ ಒಂದು ಡೀಪ್ ಸಿಂಕ್ ಇದ್ದರೆ ಹಾಗೂ ಈ ಥರ ಸಪ್ರೇಟಾಗಿ ಯುಟಿಲಿಟಿ ಏರಿಯಾ ಇದ್ದರೆ ನಿಮಗೆ ವಾಶ್ ಮಾಡಲಿಕ್ಕೆ, ಪಾತ್ರೆನೆಲ್ಲ ತೊಳಿಲಿಕ್ಕೆ, ನಿಮ್ಮ ಮೇನ್ ಕಿಚನ್ ಏನಿದೆ ತುಂಬಾ ಕ್ಲೀನ್ ಆ್ಯಂಡ್ ನೀಟಾಗಿರುತ್ತೆ. ಸೊ ನನಗೆ ಈ ಮನೆಯಲ್ಲಿ ಈ ಒಂದು ಏರಿಯಾ ತುಂಬಾ ಇಷ್ಟ ನನಗೆ. ಯಾಕಂತ ಹೇಳಿದರೆ ನಂದು ಮೇನ್ ಕಿಚನ್ ಏನಿದೆ ಅದು ತುಂಬಾ ನೀಟಾಗಿ ಇಡಲಿಕ್ಕೆ ನನಗೆ ಈ ಯುಟಿಲಿಟಿ ಏರಿಯಾ ತುಂಬ ಹೆಲ್ಪ್ ಮಾಡುತ್ತೆ. ಹಾಗೂ ಇದನ್ನು ಸಹ ನಾವು ಮೇಂಟೈನ್ ಮಾಡಬೇಕಾಗತ್ತೆ, ಇಲ್ಲ ಅಂತೇಳಿ ಹೇಳೋದಿಲ್ಲ. ಆದರೆ ನಮಗೆ ಮೇನ್ ಕಿಚನಲ್ಲಿ ನಾವು ಜಾಸ್ತಿಯಾಗಿ ಸ್ವಲ್ಪ ಖರ್ಚನ್ನು ಮಾಡಿದ್ದೀವಿ. ಸೊ ಇಂಟೀರಿಯರ್ ಎಲ್ಲ ಮಾಡಿದ್ದೀವಿ. ಸೊ ಅದೆಲ್ಲ ಮೇಂಟೈನ್ ಮಾಡಲಿಕ್ಕೆ ಸ್ವಲ್ಪ ಈಸಿ ಆಗುತ್ತೆ. ಸೊ ಇಲ್ಲಿ ನಮಗೆ ಈಸಿಯಾಗಿ ಇದನ್ನು ನಾವು ಕ್ಲೀನ್ ಮಾಡ್ಕೊಳ್ಬೋದು. ಏನು ಸಹ ಟೆನ್ಷನ್ ಎಲ್ಲ ಇರೋದಿಲ್ಲ, ಹಾಳಾಗುತ್ತೆ ಆ ಥರ ಏನಿರೋದಿಲ್ಲ. ಸೊ ಡೀಪ್ ಸಿಂಕ್ ಎಲ್ಲ ಇರೋದ್ರಿಂದ ನಮಗೆ ಯಾವುದೇ ರೀತಿಯಾಗಿ ನೀರು ಹೊರಗಡೆ ಚೆಲ್ಲೋದಿಲ್ಲ. ಆರಾಮವಾಗಿ ನಮಗೆ ಪಾತ್ರೆ ಎಲ್ಲ ತೊಳ್ಕೊಂಡು ಕ್ಲೀನ್ ಮಾಡ್ಕೊಳ್ಬೋದು. ಸೊ ಇಲ್ಲೇ ನಾನು ಪಾತ್ರೆ ತೊಳ್ಕೊಂಡು ಇಲ್ಲೇ ನಾನು ಡ್ರೈ ಮಾಡಲಿಕ್ಕೆ ಇಡ್ತೀನಿ. ಇವಾಗ ಫೈನಲಿ ಕಿಚನ್ ಇದು ಆಲ್ಮೋಸ್ಟ್ ಎಲ್ಲ ಕ್ಲೀನಿಂಗ್ ಆಗ್ತಾ ಬಂತು. ಸೊ ಫೈನಲಿ ಇವಾಗ ನನ್ನ ಮೇನ್ ಕಿಚನಿದ್ದು ಸಿಂಕ್ ಏನಿದೆ ಅದನ್ನು ನಾನು ಚೆನ್ನಾಗಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇಲ್ಲಿ ನಾನು ಸ್ವಲ್ಪ ಬ್ರಷ್ಗೆ ಸೋಪನ್ನು ಹಾಕಿ ಚೆನ್ನಾಗಿ ಇದನ್ನು ಕ್ಲೀನ್ ಮಾಡ್ತಾ ಇದ್ದೀನಿ.
ಪ್ರತಿಯೊಂದು ದಿನ ನಾವು ಒಂದೊಂದು ಟಾಸ್ಕನ್ನು ಮಾಡ್ತಾ ಹೋದರೆ ನಮ್ಮ ಮನೆ ತುಂಬಾ ಕ್ಲೀನ್ ಆ್ಯಂಡ್ ನೀಟಾಗಿ ಇಡಲಿಕ್ಕೆ ನಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಆದರೆ ಫ್ರೆಂಡ್ಸ್, ನಾವು ಎಷ್ಟು ಸಹ ಟ್ರೈ ಮಾಡಿದರೂ ನಮಗೆ ಮನೆ ಹೆಂಗಸರಿದ್ದು ಕೆಲಸ ಯಾವತ್ತೂ ಸಹ ಮುಗಿಯೋದಿಲ್ಲ. ರಾತ್ರಿ ತನಕ, ಬೆಳಗಿಂದ ರಾತ್ರಿ ತನಕ ನಮ್ಮದು ಡ್ಯೂಟಿ ಚಾಲುವಾಗಿಯೇ ಇರುತ್ತೆ. ನಮಗೆ ಮನೆಯದು ಕೆಲಸ ಆದ ನಂತರ ಮಕ್ಕಳಿದಾದ ನಂತರ ಇನ್ನೊಂದು ಏನಾದರೂ ಜವಾಬ್ದಾರಿಗಳು ನಮ್ಮ ತಲೆ ಮೇಲೆ ಎದ್ದೇ ಇರುತ್ತೆ. ಸೊ ಹಾಗಾಗಿ ನಮ್ಮದೊಂದು ಟಾಸ್ಕ್ ನೆವರ್ ಎಂಡಿಂಗ್ ಟಾಸ್ಕ್. ಹಾಗಾಗಿ ನಮ್ಮನ್ನೇ ನಾವು ಯಾವತ್ತೂ ಸಹ ಅಪ್ರಿಷಿಯೇಟ್ ಮಾಡ್ಕೊಳ್ಬೇಕು. ಯಾಕಂತ ಹೇಳಿದರೆ ಅದು ನಮಗೆ ತುಂಬಾ ಬೂಸ್ಟ್ ಮಾಡುತ್ತೆ ನಮ್ಮ ಎನರ್ಜಿಯನ್ನು. ಹಾಗೂ ನಮ್ಮ ಪಾರ್ಟ್ನರ್ಸ ನಮಗೆ ಅಪರೂಪಕ್ಕೆ ನಮಗೆ ಸ್ವಲ್ಪ ಅಪ್ರಿಷಿಯೇಟ್ ಮಾಡಿದ್ರೆಲ್ಲ ನಮಗೆ ಸ್ವಲ್ಪ ಖುಷಿ ಕೊಡುತ್ತೆ ಅಲ್ವಾ ಫ್ರೆಂಡ್ಸ್, ಏನಂತೀರಾ? ನಾನು ಈ ನನ್ನ ಮೇನ್ ಕಿಚನಿಗೆ ಒಂದು ಡ್ರೈಯಿಂಗ್ ಮ್ಯಾಟನ್ನು ಆನ್ಲೈನಲ್ಲಿ ನಾನು ತಗೊಂಡು ಬಂದಿದ್ದೆ. ಸೊ ಇದು ತುಂಬಾ ಯೂಸ್ಫುಲ್ ಆಗುತ್ತೆ. ಯಾಕಂತ ಹೇಳಿದ್ರೆ ಈ ಕಿಚನಲ್ಲಿ ನಾನು ಜಾಸ್ತಿಯಾಗಿ ಏನು ಸಹ ಐಟಮನ್ನು, ಯಾವುದೇ ರೀತಿಯಾದಂಥ ಪಾತ್ರೆನ ಇಲ್ಲಿ ವಾಶ್ ಮಾಡೋದಿಲ್ಲ. ಆದರೂ ಸಹ ಜಾಸ್ತಿಯಾಗಿ ಗ್ಲಾಸ್ ಐಟಮ್ ಎಲ್ಲ ಏನೆಲ್ಲ ಇರುತ್ತೆ ನೋಡಿ, ಅದನ್ನು ಮಾತ್ರ ನಾನು ಇಲ್ಲಿ ಡ್ರೈ ಮಾಡಲಿಕ್ಕೆ ಹಾಕ್ತೀನಿ ಜಾಸ್ತಿಯಾಗಿ. ಸೊ ಹಾಗಾಗಿ ನಾನು 2 ದಿನಕ್ಕೊಮ್ಮೆ ಆದರೂ ಇದನ್ನು ತೆಗೆದು ವಾಶ್ ಮಾಡ್ಕೊಂಡು ಈ ಥರ ನಾನು ಡ್ರೈ ಮಾಡಲಿಕ್ಕೆ ಇಡ್ತೀನಿ. ಸೊ ಅದು ಸಹ ಸ್ವಲ್ಪ ಕ್ಲೀನ್ ಆಗಿರುತ್ತೆ. ಯಾಕಂತ ಹೇಳಿದರೆ ನಾವು ಕುಡಿಯುವಂಥ ನೀರಿದ್ದು ಗ್ಲಾಸ್ ಆಗಿರ್ಬೋದು ಅಂಥ ಐಟಮನ್ನೇ ನಾನು ಇದರಲ್ಲಿ ಡ್ರೈ ಮಾಡಲಿಕ್ಕೆ ಇಡುವಂಥದ್ದು. ಸೊ ಅದು ಸಹ ಕ್ಲೀನ್ ಆಗಿದ್ದರೆ ನಮಗೆ ಸಹ ಖುಷಿ ಆಗುತ್ತೆ ಅಂತೇಳಿ. ಇವತ್ತು ಸ್ವಲ್ಪ ಚೆನ್ನಾಗಿಯೇ ಬಿಸಿಲು ಬಂದಿದೆ. ಹಾಗಾಗಿ ನಾವು ಜಾಸ್ತಿಯಾಗಿ ಇವಾಗ ಮಣ್ಣಿನ ಪಾತ್ರೆಯಲ್ಲಿ ಅಡುಗೆ ಮಾಡೋದ್ರಿಂದ ಈ ಮಣ್ಣಿನ ಪಾತ್ರೆ ಏನಿದೆ ನೋಡಿ, ಅದು ಸ್ವಲ್ಪ ಹೊತ್ತು ಬಿಸಿಲಿಗೆ ಇಟ್ಟರೆ ತುಂಬ ಚೆನ್ನಾಗಿ ಡ್ರೈ ಆಗುತ್ತೆ. ಹಾಗೂ ಯಾವುದೇ ರೀತಿಯಾದಂಥ ಸ್ಮೆಲ್ಲೆಲ್ಲ ಇದ್ದರೆ ಹೋಗುತ್ತೆ. ಹಾಗಾಗಿ ನಾನು ಇಲ್ಲಿ ಸ್ವಲ್ಪ ಬಿಸಿಲು ಬೀಳುತ್ತೆ ಅಂತೇಳಿ ಇದನ್ನು ಡ್ರೈ ಮಾಡಲಿಕ್ಕೆ ಬಿಸಿಲಿಗೆ ಇಡ್ತಾ ಇದ್ದೀನಿ. ನಾನಿವತ್ತು ಒಂದು ಟೊಮೆಟೊ ಸಾರನ್ನು ಮಾಡ್ತಾ ಇದ್ದೀನಿ. ಇದಕ್ಕೆ ನೀವು ರಸಮ್ ಅಂತಲೂ ಸಹ ಕರಿಬೋದು. ಇದೊಂದು ತುಂಬಾ ಟೇಸ್ಟಿಯಾಗಿರುತ್ತೆ. ಈ ಒಂದು ಸಾರು ಏನಿದೆ ಅದು ಯಾವುದೇ ಒಂದು ರೈಸಿಗೆ ಸಹ ಚೆನ್ನಾಗಿ ಹೊಂದ್ಕೊಂಡು ಹೋಗುತ್ತೆ. ಹಾಗೂ ನಿಮಗೆ ಒಂದು ವೇಳೆ ಹುಷಾರಿಲ್ಲದಿದ್ದರೆ, ಜ್ವರ ಇಲ್ಲದಿದ್ದರೆ, ನಾಲಿಗೆಗೆ ರುಚಿಯೆಲ್ಲ ಇಲ್ಲದಿದ್ದರೆ ಇದು ತುಂಬಾ ಒಂದು ಅನುಕೂಲ ಮಾಡುತ್ತೆ ನಿಮಗೆ ರುಚಿ ಕೊಡಲಿಕ್ಕೆ. ಹಾಗೂ ಸ್ವಲ್ಪ ಆದರೂ ನಿಮಗೆ ಊಟ ಸೇರಲಿಕ್ಕೆ ತುಂಬ ಅನುಕೂಲ ಮಾಡಿಕೊಡುತ್ತೆ ಈ ರಸಮ್. ಸೊ ನೀವು ಒಂದು ವೇಳೆ ಮಾಡದಿದ್ದರೆ ಈ ಒಂದು ರಸಮನ್ನು ಟ್ರೈ ಮಾಡಿ ನೋಡಿ ಮನೆಯಲ್ಲಿ, ತುಂಬಾ ಈಸಿ ಕೂಡ. ಇಲ್ಲಿ ನಾನು 4 ಟೊಮೆಟೊವನ್ನು ಬಾಯ್ಲ್ ಮಾಡಲಿಕ್ಕೆ ಇಟ್ಟಿದ್ದೆ ನೀರಲ್ಲಿ. ಸೊ ಇವಾಗ ಇದು ಚೆನ್ನಾಗಿ ಬೆಂದಿದೆ ಟೊಮೆಟೊ. ಇವಾಗ ಇದನ್ನು ನಾನು ಸ್ಕಿನ್ ಅದರದ್ದು ಏನಿದೆ ನೋಡಿ ಅದನ್ನು ತೆಗಿತಾ ಇದ್ದೀನಿ. ಸ್ಕಿನ್ ತೆಗೆದಾದ ನಂತರ ನಾವು ಚೆನ್ನಾಗಿ ಇದನ್ನು ಮ್ಯಾಶ್ ಮಾಡ್ಕೊಳ್ಬೇಕು ಟೊಮೆಟೊವನ್ನು. ಮ್ಯಾಶ್ ಮಾಡಿ ಆದ ನಂತರ ನೀವು ಒಗ್ಗರಣೆ ಇಡಲಿಕ್ಕೆ, ಸೊ ಇದರಲ್ಲಿ ಇರುವಂಥದ್ದು ಒಗ್ಗರಣೆನೇ. ಸೊ ಒಗ್ಗರಣೆಗೆ ಸ್ವಲ್ಪ ಎಣ್ಣೆಯನ್ನು ಹಾಕಿ, ಅದಕ್ಕೆ ಸ್ವಲ್ಪ ಸಾಸಿವೆ ಹಾಕಿ, ಬೆಳ್ಳುಳ್ಳಿಯನ್ನು ಜಜ್ಜಿ ಒಗ್ಗರಣೆಗೆ ಹಾಕ್ಕೊಳ್ಬೇಕು. ನಂತರ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕಿ ಒಗ್ಗರಣೆನ ಇಡಬೇಕು. ನಂತರ ನೀವು ಈ ಒಂದು ಇದು ಟೊಮೆಟೊ ಏನು ನಾವು ಮ್ಯಾಶ್ ಮಾಡಿ ಇಡ್ತೀವಿ ನೋಡಿ ಅದನ್ನು ಹಾಕ್ಕೊಳ್ಬೇಕು ಒಗ್ಗರಣೆಗೆ. ನಂತರ ನಿಮಗೆ ಬೇಕಾದರೆ ನೀವು ಸ್ವಲ್ಪ ಈ ಕರಿಮೆಣಸು ಏನಿದೆ ನೋಡಿ ಅದನ್ನು ಜಜ್ಜಿ ಹುಡಿ ಮಾಡಿ ಇದಕ್ಕೆ ಸೇರಿಸ್ಕೊಂಡ್ರೆ, ನಿಮಗೆ ಒಂದು ವೇಳೆ ಜ್ವರ ಎಲ್ಲ ಇದ್ದರೆ ಆ ಟೈಮಲ್ಲೆಲ್ಲ ನೋಡಿ ಈ ಮೆಣಸೆಲ್ಲ ಹಾಕಿದರೆ ತುಂಬಾ ಅನುಕೂಲ ಮಾಡಿಕೊಡುತ್ತೆ ಶೀತ ಜ್ವರಕ್ಕೆಲ್ಲ. ಸೊ ಇದು ತುಂಬಾ ಟೇಸ್ಟಿಯಾಗಿ, ಹೀಗೆ ಸಹ ನೀವು ಏನಾದರೂ ನಾನ್ ವೆಜ್ ಐಟಮ್ ಎಲ್ಲ ಮಾಡಿದರೆ, ನೀವು ಸಾರನ್ನು ಮಾಡೋದಕ್ಕಿಂತ ತೊಗರಿಬೇಳೆ ಸಾರನ್ನೆಲ್ಲ ಮಾಡುವ ಬದಲು ಈ ಥರ ಒಂದು ಸಾರನ್ನು ಮಾಡಿ ಸಹ ನೋಡಿ. ಇದು ನಿಮಗೆ ತುಂಬಾ ಒಂದು ಖುಷಿಯಾಗುತ್ತೆ ನೋಡಿ, ತುಂಬಾ ಟೇಸ್ಟಿಯಾಗಿರುತ್ತೆ ಈ ಸಾರು.
ಇವತ್ತು ಸಂಡೇ ಆಗಿರೋದ್ರಿಂದ ಹಾಗೂ ವೆದರ್ ಸಹ ಚೆನ್ನಾಗಿರೋದ್ರಿಂದ ನಾವು ಇವತ್ತು ಹೊರಗಡೆ ಲಂಚ್ ಮಾಡುವ ಫ್ಯಾಮಿಲಿ ಕೂತು ಅಂತ ಹೇಳಿ ನಾನು ಇವತ್ತು ಹೊರಗಡೆ ಇಲ್ಲಿ ಊಟ ಮಾಡಲಿಕ್ಕೆ ರೆಡಿ ಮಾಡ್ತಾ ಇದ್ದೀನಿ. ಸೊ ಇದು ನಾನು ಟೇಬಲ್ ಆಲ್ರೆಡಿ ಸೆಟ್ ಮಾಡಿ ಇಟ್ಟಿದ್ದೀನಿ. ಸೊ ನಾವು ಜಾಸ್ತಿಯಾಗಿ ಇಲ್ಲಿ ಸಹ ಊಟ ಮಾಡ್ತೀವಿ. ಬ್ರೇಕ್ಫಾಸ್ಟ್ ಎಲ್ಲ ನಾವು ಜಾಸ್ತಿಯಾಗಿ ಒಳಗಡೆನೆ ಮಾಡುವಂಥದ್ದು. ಎಲ್ಲ ರಾತ್ರಿ ಎಲ್ಲ ನಾವು ಊಟ ಹೊರಗಡೆ ಸಿಟ್ಔಟಲ್ಲಿ ಕೂತ್ಕೊಂಡು ಮಾಡ್ತೀವಿ. ಸೊ 3 ಕಡೆ ನಾವು ಆಚೆ ಈಚೆ ಹೋಗಿ ನಮ್ಮ ಫ್ಯಾಮಿಲಿ ಏನು ಲಂಚ್ ಡಿನ್ನರ್ ಆಗಿರ್ಬೋದು ಬ್ರೇಕ್ಫಾಸ್ಟ್ ಎಲ್ಲ ನಾವು ಚೇಂಜ್ ಮಾಡ್ತಾ ಇರ್ತೀವಿ ಪ್ಲೇಸನ್ನು. ಸೊ ಈ ಥರ ಮಾಡೋದ್ರಿಂದ ಸ್ವಲ್ಪ ಖುಷಿ ಕೊಡುತ್ತೆ ಹಾಗೂ ತುಂಬಾ ಹೊರಗಡೆ ನೇಚರ್ ಜೊತೆಗೆ ನಾವು ತಂಪು ಗಾಳಿ ಬೀಸುವಾಗ ಈ ಥರ ಊಟ ಮಾಡಲಿಕ್ಕೆ ಸಹ ತುಂಬಾ ಖುಷಿ ಆಗುತ್ತೆ. ಸೊ ಇವತ್ತು ನಾನು ಬನಾನಾ ಸ್ಪ್ಲಿಟ್ಟನ್ನು ಮಾಡ್ತಾ ಇದ್ದೀನಿ. ತುಂಬಾ ಈಸಿಯಾಗಿ ಏನೆಲ್ಲ ಮನೆಯಲ್ಲಿ ಫ್ರಿಡ್ಜ್ ಕ್ಲೀನ್ ಮಾಡೋ ಐಟಮ್ಸ್ ಸಿಕ್ಕಿದೆ ನೋಡಿ, ಅದರಲ್ಲೇ ನಾನು ಇವತ್ತು ಬನಾನಾ ಸ್ಪ್ಲಿಟ್ ಮಾಡಿ ಕೊಡ್ತಾ ಇದ್ದೀನಿ ಫ್ಯಾಮಿಲಿಗೆ. ಸೊ ಇವತ್ತು ಬನಾನಾ ಸಹ ತುಂಬ ಉಳಿದಿತ್ತು. ಸೊ ಅದನ್ನು ನಾನು ಈ ಥರ ಕಟ್ ಮಾಡ್ತಾ ಇದ್ದೀನಿ. ಸ್ಪ್ಲಿಟ್ ಮಾಡಿಕೊಂಡು ನೋಡಿ ಈ ಥರ ನಾನು ಹಾಕ್ತಾ ಇದ್ದೀನಿ. ಅದಕ್ಕೆ ನಾನು 3 ಬಗೆಯ ಐಸ್ ಕ್ರೀಮ್ ಏನು ಇತ್ತು ನೋಡಿ ಒಳಗಡೆ ಫ್ರಿಡ್ಜಲ್ಲಿ. ಸೊ ಅದನ್ನೆಲ್ಲ ನಾನು ಇದಕ್ಕೇ ಹಾಕ್ಕೊಳ್ತಾ ಇದ್ದೀನಿ. ನಂತರ ಸ್ವಲ್ಪ ಚಾಕೋ ಚಿಪ್ಸನ್ನು ಹಾಕಿ ಸ್ವಲ್ಪ ಡೆಕೋರೇಟ್ ಮಾಡ್ತಾ ಇದ್ದೀನಿ ಅಷ್ಟೇ. ಸೊ ಸಿಂಪಲ್ ಆಗಿರುವಂತಹ ಬನಾನಾ ಸ್ಪ್ಲಿಟ್ ರೆಡಿ ಆಗಿದೆ. ಸೊ ಇದನ್ನು ಈಗ ನಾನು ಫ್ರಿಡ್ಜಲ್ಲಿ ಇಡ್ತೀನಿ ಕೂಲ್ ಆಗಲಿಕ್ಕೆ, ನಂತರ ಊಟ ಆದ ನಂತರ ಒಟ್ಟಿಗೆ ಸೇರಿ ತಿನ್ನುವ ಅಂತ ಹೇಳಿ. ಸೊ ನಮ್ಮದು ಸಂಡೇ ಸ್ಪೆಷಲ್ ಲಂಚ್ ರೆಡಿ ಆಗಿದೆ. ಸ್ವಲ್ಪ ರಸಮ್ ಜೊತೆಗೆ ಇವತ್ತು ನಾವು ಮಾಡಿದ್ದೀವಿ ಸ್ವಲ್ಪ ಹಂದಿ ಮಾಂಸ. ಸೊ ಇವಾಗ ನಾವು ಒಟ್ಟಿಗೆ ಸೇರಿ ಇಲ್ಲಿ ಲಂಚನ್ನು ಮಾಡ್ತಾ ಇದ್ದೀವಿ. ಆಫ್ಟರ್ ಲಂಚ್ ನಾವು ಎಂಜಾಯ್ ಮಾಡ್ತಾ ಇದ್ದೀವಿ ನಮ್ಮ ಡೆಲಿಷಿಯಸ್ ಆಗಿರುವಂತಹ ಬನಾನಾ ಸ್ಪ್ಲಿಟ್. ಸೊ ಇವತ್ತು ಮ್ಯಾಚ್ ಸಹ ಇದೆ ಸಂಜೆ. ಸೊ ಮ್ಯಾಚನ್ನು ನೋಡಲಿಕ್ಕೆ ನನ್ನ ಹಸ್ಬೆಂಡ್ ಫುಲ್ ರೆಡಿ ಆಗಿಬಿಟ್ಟಿದ್ದಾರೆ. ಸೊ ನನಗೆ ಇವತ್ತು ಒಂದು ವಾರ್ಡಿದ್ದು ಮೀಟಿಂಗಿಗೆ ಹೋಗ್ಲಿಕ್ಕೆ ಉಂಟು, ಹಾಗಾಗಿ ನಾನು ಬ್ಯುಸಿ ಇದ್ದೀನಿ ಇವಾಗ ಸಂಜೆ. ಸೊ ಇವಾಗ ನಾವು ಇದನ್ನು ಎಂಜಾಯ್ ಮಾಡ್ತೀವಿ, ನಂತರ ನಾವು ಸ್ವಲ್ಪ ರೆಸ್ಟ್ ಮಾಡ್ತೀವಿ ಅಂತೇಳಿ. ಸೊ ಫ್ರೆಂಡ್ಸ್, ಇವತ್ತಿನ ಈ ವ್ಲಾಗ್ ನಿಮಗೆ ಇಷ್ಟವಾಯಿತು ಅಂತ ನಾನು ಭಾವಿಸ್ತೀನಿ. ಒಂದು ವೇಳೆ ಇವತ್ತಿನ ಈ ವ್ಲಾಗ್ ಇಷ್ಟವಾದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತ ಹೇಳಿದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ಇನ್ನು ನಾನು ಸಿಗ್ತೀನಿ ನಿಮಗೆ ನನ್ನ ಬರುವಂಥ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್ ಆ್ಯಂಡ್ ಥ್ಯಾಂಕ್ ಯು ಫಾರ್ ವಾಚಿಂಗ್.